ಮಣೀಂದ್ರ ಅವರೇ, ಈಗ ನೋಡಿ ಈ ಕೇಸಲ್ಲಿ ಅವನು ಹೇಳ್ತಾನೆ, ನಾನು ಕೊಲೆ ಮಾಡಿದ್ಮೇಲೆ ಅವಳ ಮೊಬೈಲ್ನ ಯೂಸ್ ಮಾಡ್ತಿದ್ದೆ ಅಂತೇಳಿ. ಅಂದರೆ ನನಗೆ ಸಾಮಾನ್ಯವಾಗಿ ಹುಟ್ಕೊಳ್ಳೋವಂಥದ್ದು, ಈಗ ನಮ್ಮ ಮೊಬೈಲಲ್ಲಿ ನಾವು ಒಂದು ಸ್ಕ್ರೀನ್ ತಂಬ ಇದ್ರೆ ಇಟ್ಕೊಂಡ್ಬಿಟ್ರೆ ಸ್ಕ್ರೀನ್ ಲಾಕ್ ಓಪನ್ ಆಗಿಬಿಡುತ್ತೆ. ಸೊ ಇಲ್ಲಿ ಬಾಡಿನ ಪೀಸ್ ಪೀಸ್ ಮಾಡಿದ್ಮೇಲೆ ಅದು ತಂಬನ್ನು ಇಟ್ಕೊಂಡು ಇವನು ಸ್ಕ್ರೀನ್ ಲಾಕ್ ಏನಾದರೂ ಚೇಂಜ್ ಮಾಡಿದ್ನ ಪಾಸ್ವರ್ಡ್ನ, ಏನು ಹೇಳ್ತೀರಿ, ಏನಾಗಿರ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ? ಸಿ, ಫಸ್ಟ್ ಆಫ್ ಆಲ್, ಅವಳ ಡಿವೈಸ್ ಇಟ್ಕೊಂಡು ಅವಳ ಬಗ್ಗೆ ಅವಳ ಅಕೌಂಟಲ್ಲಿ ಅವನು ಪೋಸ್ಟಿಂಗ್ಸ್ ಮಾಡಿ ಆ್ಯಕ್ಟಿವ್ ಇಟ್ಕೊಂಡಿದ್ದ ಅಂತ ಕೇಳಿದ್ರೆ, ದಟ್ಸ್ ಎ ಕನ್ವೀನಿಯಂಟ್ ಫ್ಯಾಕ್ಟರ್ ಟು ಯೂಸ್ ಹರ್ ಓನ್ ಮೊಬೈಲ್ ಫೋನ್. ಸೊ ಸಾಧಾರಣವಾಗಿ ಇಂಥ ಪ್ರಕರಣಗಳಲ್ಲಿ ಮೊಬೈಲ್ ಫೋನ್ ಕೈಗೆ ಸಿಕ್ಕಿರತ್ತವ್ರಿಗೆ ಡೆತ್ ಆದಾಗ ಬಹುಶಃ ಆ ಒಂದು ಸ್ಕ್ರೀನ್ ಲಾಕ್ ಓಪನ್ ಮಾಡ್ಕೊಂಡಿರ್ಬೋದು. ಒನ್ ಪಾಸಿಬಿಲಿಟಿ, ಫಸ್ಟ್ ಟೈಮ್ ಫಿಂಗರ್ ಪ್ರಿಂಟ್ನ ಹಾಕಿ ಅದನ್ನು ಓಪನ್ ಮಾಡಿ ನಂತರ ಇವನ್ನ ಫಿಂಗರ್ ಪ್ರಿಂಟ್ ಹಾಕ್ಬಿಟ್ಟು ಅದನ್ನ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಬೋದು. ಅದು ಒಂದು ಪಾಸಿಬಿಲಿಟಿ. ಅದರ್ ದೆನ್ ದಿಸ್, ಇವತ್ತಿನ ಒಂದು ಈ ಥರ ಲಿವಿಂಗ್ ರಿಲೇಷನ್ಶಿಪ್ ಟ್ರೆಂಡ್ ಹೆಂಗಿದೆ ಅಂತ ಕೇಳಿದ್ರೆ, ಯಾರು ಈ ಥರ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಹುಡುಗನಿಗೆ ಹುಡುಗಿಯ ಪಾಸ್ವರ್ಡ್ ಗೊತ್ತಿರಬೇಕು, ಹುಡುಗಿಗೆ ಹುಡುಗನ ಪಾಸ್ವರ್ಡ್ ಗೊತ್ತಿರಬೇಕು. ನೀವು ಈ ಥರದ ಕೇಸ್ಗಳು ತುಂಬ ನೋಡಿರ್ತೀರ, ನಿಮ್ಮ ಆಫೀಸ್ ದಿನ ಬರ್ತಾ ಇರ್ತಾರೆ ಸರ್ ನಮ್ಮಲ್ಲಿ, ಈ ಪಾಲಿಗ್ರಾಫ್ ಟೆಸ್ಟ್ ಮಾಡಿಸ್ಲಿಕ್ಕೆ ಅಂತ ಬರ್ತಾ ಇರ್ತಾರೆ. ಓಕೆ, ಬಿಕಾಸ್ ಹುಡುಗಿ ಮೇಲೆ ಡೌಟ್ ಇರುತ್ತೆ, ಹುಡುಗನ ಮೇಲೆ ಡೌಟ್ ಇರುತ್ತೆ ಅಂದ್ಕೊಂಡು ಬರ್ತಾ ಇರ್ತಾರೆ. ಆವಾಗ ನಾವು ಪ್ರಶ್ನೆ ಶುರು ಮಾಡ್ತೀವಲ್ಲ, ಆವಾಗ ಹೇಳ್ತಿರ್ತಾರೆ, ನನ್ನ ಪಾಸ್ವರ್ಡ್ ಅವ್ರಿಗೆ ಗೊತ್ತು, ಅವ್ರ ಪಾಸ್ವರ್ಡ್ ನನಗೆ ಗೊತ್ತು, ಇಬ್ಬರು ಅಡ್ಜಸ್ಟ್ಮೆಂಟಲ್ಲೇ ನಾವು ಮಾತಾಡ್ಕೊಂಡಿದ್ವಿ. ಅಂದರೆ ಇಟ್ಸ್ ಎ ಟ್ರೆಂಡ್, ಇದು ಕೇವಲ ಒಂದೆರಡು ಕೇಸ್ ನಡೆದಿರುವಂಥ ವಿಚಾರ. ಇದು ಎಸ್ಕಮಿಷನ್ ಅದನ್ನ ಹೇಳ್ತಾರೆ, ಲಿವಿಂಗ್ ರಿಲೇಷನ್ಶಿಪ್ ಅಲ್ಲಿ ಇರಬೇಕು ಅಂತಾರೆ, ಇಬ್ರು ಪಾಸ್ವರ್ಡ್ ನನ್ನ ಪಾಸ್ವರ್ಡ್ ನಿನಗೆ ಗೊತ್ತಿರಬೇಕು, ನಿನ್ನ ಪಾಸ್ವರ್ಡ್ ನನಗೆ ಗೊತ್ತಿರಬೇಕು. ಆಗಿ ಕೂಡ ನಾನು ಅದೇ ಫೈಂಡ್ ಯುನೋ ಸಮ್ ಅದರ್ ಅಪ್ಲಿಕೇಶನ್ಸ್ ಲಾಕ್ ಮಾಡ್ಕೊಂಡು ಅದೆಲ್ಲ ಬೇರೆ ವಿಚಾರ. ಆದರೆ ಇವತ್ತಿನ ಒಂದು ಟ್ರೆಂಡ್ ಪ್ರಕಾರ ಅದು ಪಾಸ್ವರ್ಡ್ ಆ ಹುಡುಗಿಯ ಫಿಂಗರ್ ಪ್ರಿಂಟೇ ಹಾಕಿ ಫಸ್ಟ್ ಟೈಮ್ ತೆಗೆದಿರ್ಬೋದು, ಅದು ಒಂದು ಪಾಸಿಬಿಲಿಟಿ. ಅದೇ ದಟ್ ಇವನಿಗೆ ಅವಳ ಪಾಸ್ವರ್ಡ್ ಗೊತ್ತಿರ್ಬೋದು, ಆ ಒಂದು ಕಾರಣಕ್ಕೆ ವಿಚೋಡಿ ಒಂದು ಫಿಂಗರ್ ಪ್ರಿಂಟ್ ಅವನು ಆ ಡಿವೈಸ್ನ ಆಕ್ಸೆಸ್ ಮಾಡಿರ್ಬೋದು ಈ ಕೇಸಲ್ಲಿ. ಈಗ ಚಂದ್ರಶೇಖರ್ ಅವರೇ, ನೀವು ಇಂಥ ಕೇಸ್ಗಳನ್ನು ಬಹಳ ಸಾಲ್ವ್ ಮಾಡಿದ್ದೀರಿ, ಎಷ್ಟೋ ಜನ ಸೈಕೋಪಾತ್ಗಳನ್ನ ನೀವು ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ಕಂಡಿರ್ತೀರಿ. ಸೊ ಈ ಥರದ ಕೇಸ್ ಯಾವ ಥರ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಕಂಡಿದ್ರ? ಸಾಕಷ್ಟು ಸರಿ ನೋಡಿದ್ದೇವೆ, ಆದರೆ ಇವರು ಬದಲಾವಣೆಗೆ ಒಪ್ಪಲ್ಲ. ಸರಿ, ಯಾವುದೇ ಪರ್ಸನಾಲಿಟಿ ಡಿಸಾರ್ಡರ್ನಲ್ಲಿ ವ್ಯಕ್ತಿಗೆ ನನ್ನ ವ್ಯಕ್ತಿತ್ವ ಸರಿಯಾಗಿಲ್ಲ, ನನ್ನ ಮನಸ್ಸು ವಿಕೃತವಾಗಿದೆ, ನಾನು ಬದಲಾವಣೆ ಆಗಬೇಕು ಅಂತ ಅಂದ್ಕೊಂಡ್ರೆ ಟ್ರೈನಿಂಗ್ ಕೊಡ್ತೇವೆ ಬದಲಾವಣೆ ಆಗೋದಕ್ಕೆ. ಆದರೆ ಸೈಕೋಪ್ಯಾಥಿಕ್ ಪರ್ಸನಾಲಿಟಿನಲ್ಲಿ ಅವರು ಬದಲಾವಣೆಗೆ ಒಪ್ಪಲ್ಲ. ನೋಡಿ ಸ್ವಾಮಿ, ನಾನಿರೋದು ಹೇಗೆ, ಏನು ಬೇಕಾದ್ರೆ ಮಾಡ್ಕೊಳ್ಳಿ, ನಾನು ಹೀಗೆ ಇರ್ತೇನೆ, ಹೀಗೆ ಸಾಯ್ತೇನೆ. ಸೊ ಹಾಗಾಗಿ ಇವರು ಟ್ರೀಟ್ಮೆಂಟಿಗೆ ಒಪ್ಪೋದೂ ಇಲ್ಲ. ಟ್ರೀಟ್ಮೆಂಟ್ ಮುಖ್ಯವಾಗಿ ಬಿಹೇವಿಯರ್ ಥೆರಪಿ, ಅವರ ನಡೆಯ ನುಡಿಯನ್ನು ಬದಲಾವಣೆ ಮಾಡ್ತಕ್ಕಂಥ ವಿಧಾನ. ಅವರಿಗೆ ಅವರು ಒಪ್ಪಿಗೆ ಕೊಟ್ಟರೆ, ಅವರು ಸಹಕರಿಸಿದ್ರೆ ಟ್ರೀಟ್ಮೆಂಟ್ ಕೊಟ್ಟು ಚೇಂಜ್ ಮಾಡ್ಬೋದು. ಇಲ್ಲಾಂದರೆ ಸಾಮಾನ್ಯವಾಗಿ ಸೈಕೋಪ್ಯಾಥಿಕ್ ಪರ್ಸನಾಲಿಟಿ, ನಾನು ಈ ಥರದ ಎಷ್ಟೋ ಕ್ರಿಮಿನಲ್ ಕೇಸ್ ನೋಡಿದಾಗ ಅವರು ಏನು ನಾವಿರೋದು ಹೇಗೆ, ನಾವು ಶಿಕ್ಷೆ ಮಾಡ್ತೀರಾ ಮಾಡ್ಕೊಳ್ಳಿ, ಅಥವಾ ಸುಳ್ಳು ಹೇಳ್ತಾರೆ, ಎವರೆನ್ಸ್ ಎಲ್ಲ ಬಚ್ಚಿಡ್ತಾರೆ, ತಾವು ಭಾಳ ನಿರಪರಾಧಿ ಅಂತ ತೋರಿಸ್ಕೊಳ್ತಾರೆ, ಎಲ್ಲ ನಾಟಕ ಮಾಡ್ತಾರೆ. ಅತ್ಯಂತ ಚಾಣಾಕ್ಷತೆಯಿಂದ ಬುದ್ಧಿವಂತಿಕೆಯಿಂದ ಅವರು ನಾನು ನಿರಪರಾಧಿ ಅಂತಲೇ ಹೇಳ್ಬೋದು, ನಾನು ಮಾಡೇ ಇಲ್ಲ ಅಂತ ಹೇಳ್ಬೋದು, ಈಗ ಒಪ್ಕೊಂಡಿರ್ಬೋದು, ಆಮೇಲೆ ಕೋರ್ಟ್ನಲ್ಲಿ ನಾನು ಇಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಇವರು ಟ್ರೀಟ್ಮೆಂಟಿಗೆ ಬಗ್ಗೋದಿಲ್ಲ, ಟ್ರೀಟ್ಮೆಂಟಿಗೆ ಒಪ್ಪೋದಿಲ್ಲ, ಬದಲಾವಣೆ ಸಾಮಾನ್ಯವಾಗಿ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ಬೇರೆ ದೇಶಗಳಲ್ಲಿ ಸೈಕೋಪ್ಯಾಥಿಕ್ ಪರ್ಸನಾಲಿಟಿ ಡಿಸಾರ್ಡ್ ಇರ್ತಕ್ಕಂಥವ್ರಿಗೆ ಸಪ್ರೇಟ್ ಹಾಸ್ಪಿಟಲ್, ಅವ್ರನ್ನ ಅಲ್ಲೇ ಸುರಕ್ಷಿತ ಪರಿಸರದಲ್ಲಿ ಅವ್ರನ್ನ ಸೊಸೈಟಿಗೆ ಬಿಡದೇ, ಯಾಕೆಂದರೆ ಸೊಸೈಟಿ ಬಿಟ್ಟರೆ ಮತ್ತೆ ಇದೇ ಥರ ಅಪರಾಧ ಮಾಡ್ತಾ ಹೋಗ್ತಾರೆ. ಅದರಿಂದ ಅವ್ರನ್ನ ಸೊಸೈಟಿನ ಅವರಿಂದ ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಅವರಿಗೆ ಏನೂ ಅನಿಸೋದೇ ಇಲ್ಲ, ಏನೂ ಅನಿಸೋದೇ ಇಲ್ಲ. ಬಹಳ ಶಾಕಿಂಗ್ ವಿಚಾರ, ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಎಸ್ ಕಮಿಷನರ್. ಇವತ್ತು ಅವನು ಹೇಳಿರ್ಬೋದು ಪೊಲೀಸರು, ಹೌದು ನಾನೇ ಮಾಡಿದ್ದು ಅಂತೇಳಿ, ಆದರೆ ನಾಳೆ ಅವನು ಕೋರ್ಟಲ್ಲಿ ನಾನು ಮಾಡೇ ಇಲ್ಲ, ಅವತ್ತು ನನ್ನನ್ನು ಬಲವಂತದಿಂದ ನನಗೆ ಮಾಡಿಸ್ಬಿಟ್ರು ಅಂತ ಹೇಳ್ತಾರೆ. ಸೊ ಇಂಥ ಇಂಥ ಕೇಸ್ಗಳಲ್ಲಿ ಬಹಳ ಸೆನ್ಸಿಟಿವ್ ಕೇಸ್, ಸೊ ಇನ್ವೆಸ್ಟಿಗೇಷನ್ ಆಫೀಸರ್ ಮೇಲೆ ನಿಂತಿರುತ್ತೆ. ಸೊ ಅವನು ಹೇಳ್ದ ಅಂತ ಹೇಳಿ ಅವರು ಒಪ್ಕೊಂಡು ಅದನ್ನು ಕ್ಲೋಸ್ ಮಾಡೋದಕ್ಕಾಗೋದಿಲ್ಲ, ಅವನ ಹೇಳಿಕೆಗೆ ಪೂರಕವಾದಂಥ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಬೇಕು. ಇಲ್ಲಿ ಯಾವ ಎವಿಡೆನ್ಸ್ನ ಕಲೆ ಹಾಕ್ಬೋದು ನಿಮ್ಮ ಪ್ರಕಾರ? ನೋಡಿ, ಇದರಲ್ಲಿ ನಾವು ವಾಲಂಟರಿ ಸ್ಟೇಟ್ಮೆಂಟ್ ಈಸ್ ನಾಟ್ ಎ, ಅದಕ್ಕೆ ಸಂಬಂಧಪಟ್ಟಂಥ ಪೂರಕವಾದಂಥ ಅದೇನು ಕಲೆಕ್ಟ್ ಮಾಡ್ಕೊಂಡಿರ್ತೀವೋ 27 ಎವಿಡೆನ್ಸ್ ಆ್ಯಕ್ಟಲ್ಲಿ ಬರುತ್ತೆ, ಅದನ್ನು ನಾವು ನ್ಯಾಯಾಲಯದ ಮುಂದೆ ಹಾಜರ್ಪಡಿಸ್ತೀವಿ. ಇದರಲ್ಲಿ ಏನಾಗುತ್ತೆ, ಅವಳು ಉಪಯೋಗಿಸಿರ್ತಾಳಲ್ಲ ಮೊಬೈಲ್ ಫೋನು, ಆ ಫೋನು ಅವತ್ತೊಂದು ದಿವಸದಿಂದ ಆಚೆಗೆ ಗ್ರಾಫೇ ಬೇರೆ ಆಗಿಬಿಟ್ಟಿರುತ್ತೆ. ಯಾವತ್ತು ಎಕ್ಸಾಕ್ಟಾಗಿ ಅವ್ನು ಮರ್ಡರ್ ಆದ್ಲು, ಯಾವತ್ತು ಮಾಡಿದ್ದಾನೆ ಅವನು ಅಂತ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ ನಮಗೆ. ಅವಳು ಮೊಬೈಲ್ ಫೋನ್ ಗ್ರಾಫೇ ಗೊತ್ತಾಗುತ್ತೆ, ಎಲ್ಲಿವರೆಗೂ ಮಾತಾಡಿದ್ಲು, ಅದಾದಮೇಲೆ ಇವನು ಕಂಟಿನ್ಯೂ ಮಾಡ್ತಾನಲ್ಲ, ಅವನೇನೇ ಕಂಟಿನ್ಯೂ ಮಾಡ್ಕೊಳ್ಳಿ, ಅವಳು ಮಾತಾಡಿದಂಥ ಗ್ರಾಫು
ಅವಳ ಕಾಂಟ್ಯಾಕ್ಟ್ಗಳು ಮತ್ತು ಅವಳಿಗೆ ರೆಗ್ಯುಲರ ಕಾಂಟ್ಯಾಕ್ಟ್ಗಳು ಪ್ರತಿ ದಿವಸ ಇಟ್ಕೊಳ್ತಕ್ಕಂಥ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಹ ಕಾಂಟ್ಯಾಕ್ಟ್ಗಳೇ ಡಿಫ್ರೆಂಟ್ ಆಗಿಬಿಡ್ತವೆ. ಅದನ್ನು ಮಾಡೋಕ್ಕಾಗೋದಿಲ್ಲ ಅವನ ಕೈಯಲ್ಲಿ, ಯಾಕಂದರೆ ಹಲವಾರು ನಂಬರ್ಗಳು ಹಲವಾರು ವಿಚಾರಗಳು ಅವ್ನಿಗೆ ಗೊತ್ತಿರೋದಿಲ್ಲ. ಅದನ್ನು ಬಿಟ್ಟು ಅವಳು ಮಾಡ್ತಾ ಇರ್ತಾಳೆ. ಅದರಿಂದ ಎಕ್ಸಾಕ್ಟಾಗಿ ಎಲ್ಲಿವರೆಗೂ ಅವಳ ಸುಬರ್ದಿನಲ್ಲಿ ಫೋನ್ ಇತ್ತು ಅಂತ ಕಂಡುಹಿಡಿದು ಭಾಳ ಸುಲಭ. ಅದನ್ನು ನಾವು ಅದನ್ನು ಇದನ್ನು ಕಾಲ್ ಡೀಟೇಲ್ಸ್ ತೊಗೊಂಡಾಗ ಮತ್ತು ಸೋಷಿಯಲ್ ಮೀಡಿಯಾ ಅನಾಲಿಸಿಸ್ ಮಾಡಿಕೊಂಡಾಗ ಆ ರಿಪೋರ್ಟ್ನ ವಿ ಕ್ಯಾನ್ ಈಸಿಲಿ ಆಕ್ಸೆಸ್, ನಾವು ಅದನ್ನು ನೋಡ್ಕೊಬಿಡ್ತೀವಿ, ನಾವು ಈಸಿಯಾಗಿ ಗೊತ್ತಾಗುತ್ತೆ. ಅದು ಅದಾದಮೇಲೆ ಇವನು ಯೂಸ್ ಮಾಡಿದ್ದಾನೆ ಪಾಸ್ವರ್ಡ್ ಹಾಕ್ಕೊಂಡು, ಇವನು ಮಾಡಿದ್ದಾನೆ ಮಾಡ್ಕೊಳ್ಳಿ ಅವ್ನು ಮಾತಾಡ್ತಾ ಇರ್ತಾನೆ, ಅದನ್ನು ಎಸ್ಟಾಬ್ಲಿಷ್ ಮಾಡ್ತೀವಿ. ಇವಳು ಗ್ರಾಫಿಸ್ಟು, ಈ ಥರ ಎವಿಡೆನ್ಸಸ್ಗಳು ಇಲ್ಲಿವರೆಗೂ ಅವಳಿದ್ದಾಳೆ, ಅದಾದಮೇಲೆ ಇವನು ಯೂಸ್ ಮಾಡಿದ್ದಾನೆ ಅನ್ನುವಂಥದ್ದೇ ಭಾಳ ಇಂಪಾರ್ಟೆಂಟ್ ಎವಿಡೆನ್ಸ್ ಅದು. ಅಂದರೆ ಅಲ್ಲಿವರೆಗೂ ಮಾತಾಡ್ತಾ ಇರ್ತಕ್ಕಂಥ ಕಾಂಟ್ಯಾಕ್ಟ್ಗಳೇ ಬೇರೆ ಇರ್ತದೆ, ಅವ್ನು ಇಡ್ತಕ್ಕಂಥ ಸೋಷಿಯಲ್ ಮೀಡಿಯಾ ಕಾಂಟ್ಯಾಕ್ಟ್ಗಳೇ ಬೇರೆ ಇರ್ತವೆ, ಇವನು ತೊಗೊಂಡಾದ್ಮೇಲೆ ಬೇರೆ ಇರ್ತದೆ. ಈಗ ಯಾರಿಗೂ ಬರ್ತಕ್ಕಂಥ ಕಾಲ್ಗಳಿಗೆ ಅಟೆಂಡ್ ಮಾಡೋಕ್ಕಾಗೋದಿಲ್ಲ, ಅವನು ಕಷ್ಟ ಆಗ್ತಾ ಇರ್ತದೆ, ಪ್ರತಿ ಕಾಲ್ಗೂ ಅಟೆಂಡ್ ಮಾಡೋಕ್ಕಾಗೋದಿಲ್ಲ, ಡೌಟ್ ಬಂದಿರೋದು ಕೂಡ ಇಲ್ಲ. ಹೌದೌದು, ಸೋಷಿಯಲ್ ಮೀಡಿಯಾದಲ್ಲೇ ಆಕ್ಟಿವ್ ಆಗಿದ್ದಾಳೆ, ಕಾಲ್ ಮಾತ್ರ ರಿಸೀವ್ ಮಾಡ್ತಾ ಇಲ್ಲ ಅಂತೇಳಿ ಅವರ ಸ್ನೇಹಿತರಿಗೆ ಅನುಮಾನ ಶುರುವಾಗುತ್ತೆ. ಅಲ್ಲಿಂದ ಈ ಕೇಸ್ ಅದು ಬೇಕಾಗಿತ್ತು. ಆ್ಯಕ್ಚುಲಿ ಅದು 5-6 ತಿಂಗಳು ಆಗ್ಬಿಡ್ತು ಅಂತ ಅನ್ನೋದು ಅದೇನು ನನ್ನ ಲೆಕ್ಕಾಚಾರದಲ್ಲಿ ಅದು ಒಂಥರ ಸರಿ ಇಲ್ಲದೇ ಇರ. ತಂದೆ ತಾಯಿ ಯಾರೇ ಆಗಲಿ ಬಿಟ್ಬಿಟ್ಟು ಹೋಗ್ಬಿಟ್ಟಿರಲಿ, ಅವಳು ಯಾನ್ ಜೊತೆರಾರ ಹೋಗಿರಲಿ, ಡಾಟರ್ ಇಸ್ ಡಾಟರ್ ಆ್ಯಂಡ್ ಸನ್ ಇಸ್ ಸನ್, ದಟ್ ಈಸ್ ಅ ಡಿಫ್ರೆಂಟ್ ಇಶ್ಯೂ. ಅದಾದ ತಕ್ಷಣನೇ ಏನು ಕಾಂಟ್ಯಾಕ್ಟಲ್ಲಿ ಇಲ್ವಲ್ಲ, ಏನು ಮಾಡ್ತಾ ಇದ್ದಾಳೆ ಇವಳು, ಏನು ಸಮಾಚಾರ, ಮೊಬೈಲ್ ಇಲ್ಲ ಏನಿಲ್ಲ ಅಂತ ಅನ್ನುವಂಥದ್ದು ಯಾರಿಗೆ ತಂದೆ ತಾಯಿಗರು ಒಂದು ವಾರ 15 ದಿವಸದಲ್ಲಿ ಬಂದ್ಬಿಡುತ್ತೆ. ಅದು ದೇ ಸ್ಟಾರ್ಟೆಡ್ ಟು ಪ್ರೂವ್ ದಿ ಥಿಂಗ್ಸ್, ದೇ ಆರ್ ನಾಟ್ ಸಿಂಪ್ಲಿ ಕೀಪ್ ಕ್ವೈಟ್, ಸಮ್ ಶಿ ವೆಂಟ್ ಅವೇ ಆ್ಯಂಡ್ ಶಿ ಸ್ಕಲ್ಕ್ ಅವೇ ಫ್ರಮ್ ಅವರ್ ಹ್ಯಾಂಡ್ಸ್ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಯಾರೇ ಆಗಲಿ. ಬಟ್ ಅದರಲ್ಲೇನೋ ಅದರಲ್ಲೂ ಸಣ್ಣ ಪುಟ್ಟ ಲೋಪ ಆಗಿರ್ತವೆ, ಏನೋ ಇವ್ನು ಮಾತಾಡುವಂಥದ್ದು ನೋಡೋಣ ತಾಳು, ಇಲ್ಲ ಹಲವಾರು ಕಾಂಟ್ಯಾಕ್ಟ್ಗಳು ನಡೆದಿರ್ತವೆ, ಇಲ್ಲ ಹುಡುಕ್ತಾ ಇದ್ದೀವಿ ಅಂತ ಹೇಳಿರ್ಬೋದು, ಏನೋ ಆಗಿರ್ತದೆ ಅದರಲ್ಲಿ. ಆ ಕಾರಣಕ್ಕೆ ನಮಗೆ ಆ ಎವಿಡೆನ್ಸಸ್ಗಳನ್ನ ತೊಗೊಳ್ಳುವಂಥದ್ದು ಏನು ನಮ್ಗೆ ಭಾಳ ಕಷ್ಟದ ಕೆಲಸ ಆಗಲ್ಲ, ಭಾಳ ಸುಲಭ ಇರುತ್ತೆ. ನಾನೊಂದು ಕೇಸ್ ಮಾಡಿದೆ ಇದೇ ಥರನೇ. ನಾನು ಜೆ ಪಿ ನಗರದಲ್ಲಿ ಇರಬೇಕಾದಂಥ ಸಮಯದಲ್ಲಿ ಐ ಫೋನ್ ನನಗೆ ಕೇಸಸ್ಗಳಲ್ಲಿ ಸಿಕ್ಕಿದ್ರು, ವೈಲ್ ಐ ಆಮ್ ಇಂಟ್ರಾಗೇಟೆಡ್, ಅವರು ನನಗೊಂದು ಕೇಸ್ನ ನನಗೆ ಬೇರೆ ಥರ ನಾನು ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ನಾನು ಇಟ್ಕೊಂಡಿದ್ದೀನಿ, ಅವ್ರನ್ನ ಯಾರು ಸಿಕ್ಕಿದ್ರೆ ಪೂರ್ಣ ಪ್ರಮಾಣದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಕಳಿಸ್ತೀನಿ ಅವ್ರನ್ನ, ಇನ್ನೇನು ಇಟ್ಕೊಳಕ್ಕೆ ಹೋಗಬಾರ್ದು. ಆವಾಗ ಕೊನೆಗೆ ನಾವು ಒಂದು ಮರ್ಡ್ರ್ ಮಾಡಿದ್ದೀವಿ, ಮರ್ಡ್ರ್ ಮಾಡಿಬಿಟ್ಟು ಇಂಥವ್ರು ನಾವು ಒಡೆದು ಕೊಂದಾಕ್ಬಿಟ್ಟು ಊತಾಕಿದ್ದೀವಿ ಅಂತ ಹೇಳ್ತಾರೆ. ಅವ್ರೇನು ಮಾಡ್ತಾರೆ ನೋಡಿ, ಅದು ಆಮೇಲೆ ಕೊನೆಗೆ ಹೋಗ್ತೀವಿ ಹೌದಾ ಅಲ್ವಾ ಅದು ಬೇರೆ ವಿಚಾರ, ಬಾಡಿ ಎಲ್ಲಿದೆ ಎಲ್ಲಿ ಇದೆಲ್ಲ ಪೂರ್ಣವಾಗಿ ತಿಳ್ಕೊಳ್ತೀವಿ. ಅಂದರೆ ನಾನು ಸ್ಯಾಟಿಸ್ಫೈ ಆಗಬೇಕು, ಎಗೇನ್ ಐ ನಾನು ಕಳಿಸ್ಕೊಡ್ಬೇಕಲ್ಲ, ತಾಶದ ಎ ಸಿ ಕರೆಸ್ಬೇಕು, ಫೋರೆನ್ಸಿಕ್ ಎಕ್ಸ್ಪರ್ಟ್ ಕರೆಸ್ಬೇಕು, ಮತ್ತು ಇದರಿಂದ ಅವರೆಲ್ಲ ಬಂದು ಅವ್ರ ಸಮ್ಮುಖದಲ್ಲಿ ಆಗಬೇಕು ಎಲ್ಲ. ಸರಿ ಆಯಿತು, ವಿ ವೆಂಟ್ ಅಲ್ಲಿ ಹೋದಾದ್ಮೇಲೆ ದೆನ್ ವಿ ಅದನ್ನು ಡಿಗ್ ಮಾಡಿದ್ರೆ ಮನೆ ಒಳಗಡೆ ಆ್ಯಕ್ಚುಲಿ ವಾಸ ಮಾಡ್ತಾ ಇರುವಂಥ ಮನೆಯಲ್ಲೇ ಊತಾಕೊಂಡಿದ್ರೆ ಅದನ್ನ ತೋರಿಸ್ತಾ ಎದ್ದು ಇಂಟ್ಯಾಕ್ಟ್ ಎವಿಡೆನ್ಸ್ ಅದರಲ್ಲಿ ಸಿಕ್ತು. ಆಮೇಲೆ ಆ ಒಂದು ಉಂಗುರ ಸಿಕ್ತು, ಮತ್ತು ಆ ಒಂದು ಸಣ್ಣದೊಂದು ದಾರ ಸಿಕ್ತು, ಬಟ್ಟೆಗಳೆಲ್ಲ ಇಂಟ್ಯಾಕ್ಟ್ ಇತ್ತು, ಆ ಮನೆಯಲ್ಲೇ ಊತಾಕೊಬಿಟ್ಟಿದ್ರು ಅವರು. ಏನೋ ಸಣ್ಣ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನಲ್ಲಿ ವ್ಯತ್ಯಾಸ ಆಗಿದ್ದು, ಮತ್ತು ಅವಳೇನೋ ಮಗಳನ್ನು ಮದುವೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವ್ನು ಪದೇ ಪದೇ ಅವಳಿಗೆ ಹೇಳ್ತಾ ಇದ್ಲಂತೆ, ಅವನು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಂತೆ, ಸ್ವಲ್ಪ ಸಾಲ ತಗೊಂಡಿದ್ದಂತೆ. ಈ ವಿಚಾರಕ್ಕೆ ಕರ್ಕೊಂಡು ಬಂದು ಒಂದು 4 ಜನ ಗಂಡ ಎಲ್ಲ ಸೇರಿಕೊಂಡು ಮನೆಯಲ್ಲೇ ಒಂದು ಆ ಗಣೇಶ ಅಂತ ಅನ್ನೋನ್ನ ಅವ್ರ ಮನೆಯಲ್ಲಿ ನೀಟಾಗಿ ಅದ್ರ ಮೇಲೆ ಪ್ರತಿ ದಿವಸ ಅಲ್ಲೇ ಅಡುಗೆ ಮಾಡ್ತಾರೆ, ಅಲ್ಲೇ ಊಟ ಮಾಡ್ತಾರೆ, ಅಲ್ಲೇ ಮಲಿಕೋತಾರೆ 2 ಇಯರ್ಸ್. ಅದಾದಮೇಲೆ ಕೊನೆಗೆ ಇನ್ನೂ ಅದು ಕೇಸಸ್ ನಡೀತದೆ, ಫೈನಲ್ ಇಯರ್ಗೆ ಇವಾಗ ಟ್ರೇಲಿಗೆ ಬಂದಿದೆ, ನಡೀತಾ ಇದೆ ಕೇಸದು. ಹೀಗೆ ಮನಸ್ಥಿತಿಗಳು ಅಂದ್ರೆ ಏನು ಮಾಡಿದೆ, ಎಲ್ಲಿಗೆ ಎತ್ಕೊಂಡು ಹೋಗುದು ಬಾಡಿನ, ಅವ್ರ ಇಂಟೆನ್ಷನ್ ಇಷ್ಟು ಒಲಿಕ್ಕಿಲ್ಲ. ಚಂದ್ರಶೇಖರ್ ಅವ್ರನ್ನ ಕೇಳ್ತೀನಿ, ಡಾಕ್ಟ್ರೇ ಮನಸ್ಥಿತಿ ಈಗಿನ ಕಾಲದ ಯುವಕ ಯುವತಿಯರ ಮನಸ್ಥಿತಿಗಳು ಒಂದು ವೆಬ್ ಸೀರೀಸ್ ನೋಡ್ತಿದ್ದಂಗೆ ತಮ್ಮ ಮನಸ್ಥಿತಿಗಳನ್ನು ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ, ಒಂದು ಸಿನಿಮಾ ನೋಡಿ ಬರ್ತದಂಗೆ ನಾನು ಹೀಗೆ ಇರಬೇಕು ಅಂತೇಳಿ ತಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ತಾರೆ. ಸೊ ಇವತ್ತಿನ ಮಕ್ಕಳ ಒಂದು ಯುವಕ ಯುವತಿಯರ ಮನಸ್ಥಿತಿಗಳ ಬಗ್ಗೆ ನೀವೇನು ಹೇಳ್ತೀರಾ? ಯಾಕಂದರೆ ಯಾವುದೋ ಒಂದು ವೆಬ್ ಸೀರೀಸಲ್ಲಿ ನೋಡಿದಂತೆ ಆ ಬಾಡಿನ ಹೇಗೆ ನಾನು ಹೈಡ್ ಮಾಡ್ಬೋದು ಪೊಲೀಸ್ಗೆ ಸಿಕ್ತಿದೆ ಅಂತೇಳಿ, ಅದರಿಂದ ನಾನು ಪ್ರಯತ್ನ ಆಗಿ ನಾನು ಫ್ರಿಜ್ಜಲ್ಲಿ ಇಟ್ಟೆ, ಹೋಗಿ ಫ್ರಿಡ್ಜ್ನ ಪರ್ಚೇಸ್ ಮಾಡ್ಕೊಂಬಂದೆ ಅಂತೇಳಿ, ಎಲ್ಲಿ ಹೋಗ್ತಾ ಇದೆ ಮನಸ್ಥಿತಿ ಇವತ್ತಿನ ಯುವಕ ಯುವತಿಯರು? ಏನು ಹೇಳ್ತೀರಿ ಚಂದ್ರಶೇಖರ್ ಅವರೇ? ಸೊ ಒಂದು ಪ್ರಸಕ್ತ ಕಾಲದಲ್ಲಿ ಈಗ ಮಕ್ಕಳ ಮತ್ತು ಯುವಕ ಯುವತಿಯರ ಮನಸ್ಸು ಬರೀ ಮನರಂಜನೆ, ಖುಷಿ, ಮೋಜು ಮಸ್ತಿ ಮಾಡೋ ಹತ್ರ ವಾಲ್ತಾ ಇದೆ. ಅವರಿಗೆ ಸಾತ್ವಿಕ ಜೀವನ ಬೇಕಾಗಿಲ್ಲ, ನೀತಿಯುತ ಜೀವನ ಬೇಕಾಗಿಲ್ಲ, ಧರ್ಮ ಕರ್ಮಗಳ ಅಂತರ ಬೇಕಾಗೋದಿಲ್ಲ. ಹಾಗಾಗಿ ಅಪರಾಧ ಪ್ರವೃತ್ತಿ ಯುವಕ ಯುವತಿಯರಲ್ಲಿ ಜಾಸ್ತಿ ಆಗ್ತಾ ಇದೆ. ನಿಮಗೆ ಗೊತ್ತಿರುವ ಹಾಗೆ 65% ಅಪರಾಧಗಳು ಮಾಡೋರ ವಯಸ್ಸು 25 ಕಡಿಮೆ ಸರ್. ಕರ್ನಾಟಕದಲ್ಲಿ 65% ಇದನ್ನು ಫಾರಿನ್ ಫಾರೆನ್ಸಿಕ್ ಎಕ್ಸ್ಪರ್ಟು ಹೇಳ್ತಾರೆ, ಪೊಲೀಸರು ಹೇಳ್ತಾರೆ, ದಿನ ಪೇಪರ್ನ ನೋಡ್ತೇವೆ.
ಹಾಗಾಗಿ ಅಪರಾಧಗಳನ್ನು ಹೀನಾಯ ಅಪರಾಧಗಳು, ಅದು ರೇಪ್ ಆಗ್ಬೋದು, ಮರ್ಡರ್ ಆಗ್ಬೋದು, ಅಥವಾ ಹಿಂಸಾತ್ಮಕ ಕೊಲೆ ಆಗ್ಬೋದು, ಇವೆಲ್ಲ ಈ ಮಕ್ಕಳ ಮನಸ್ಸು ಮತ್ತು 10 ವಯಸ್ಸಿನ ಮಕ್ಕಳು ತೀರಾ ನಿರ್ಭಾವ ಸ್ಥಿತಿ, ಒಂದು ರೀತಿ ನಿರ್ಲಿಪ್ತತೆ, ಹಾಗೆ ಯಾವುದೇ ದಯೆ ಅನುಕಂಪ ಕರುಣೆ ಆ ಸಾಫ್ಟ್ ಎಮೋಷನ್ಸ್ ಇಲ್ಲವೇ ಇಲ್ಲ, ಕಮ್ಮಿ ಆಗ್ತಾ ಇದೆ. ಇದೊಂದು ದುರಂತ, ದುರಂತ ಇಡೀ ಸಮಾಜ ಇದಕ್ಕೆ ಹೊಣೆ. ಅದು ಕೌಟುಂಬಿಕ ವ್ಯವಸ್ಥೆ ಹಾಳಾಗ್ತಾ ಇದೆ. ಯಾಕೆಂದರೆ ಮನೆಗಳಲ್ಲಿ ಕೂಡ ಅಜ್ಜಿ ಅಜ್ಜ ನಾವು ಪ್ರೀತಿ ನೋಡ್ಕೊಳ್ಳೋದಿಲ್ಲ, ಅಪ್ಪ ಅಮ್ಮನ ಪ್ರೀತಿ ನೋಡ್ಕೊಳ್ಳೋದಿಲ್ಲ, ಬರೀ ಮೆಟೀರಿಯಲ್ಸು, ಮನಿ ಮೆಟೀರಿಯಲ್ಸು. ಹಾಗಾಗಿ ಹಣ ಬೇಕಷ್ಟೇ. ಯಾಕೆ ಹಣ ಬೇಕು? ಖುಷಿ ಪಡಲಿಕ್ಕೆ. ಹೀಗಾಗಿ ಅಧಿವಯಸ್ಸಿನವರ ಹಾಗೆ ಯುವಜನರ ಮನಸ್ಸು ಇವತ್ತು ಬಹಳ ಒಂದು ರೀತಿ ಮೃಗೀಯ ಭಾವನೆಗಳು ಹಾಗೆ ರಾಕ್ಷಸ ಭಾವನೆಗಳು ಜಾಸ್ತಿ ಆಗ್ತಿರ್ತಕ್ಕಂಥದ್ದು ಇಡೀ ಸಮಾಜದ ಒಂದು ದುರಂತ. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ.